ಪುಸ್ತಕಂ ಶಂಖಚಕ್ರೇ ಬಿಭ್ರದ್ಭಿನ್ನ ಸ್ಫಟಿಕರುಚಿರೇ ಪುಂಡರೀಕೇ ನಿಷಣ್ಣ ಅಮ್ಲಾನ ಶ್ರೀರಮೃತ ವಿಷದೈರಂಶ ವಿಪ್ಲಾವಯ ನಮಃವಿರ್ಭೂಯಾತ್ ಅನಘಮಹಿಮ ಮಾನಸೇ ವಾಗಧೀಶಃ ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯ ಮನಿಮಗಾಹ ನಮಃಸ್ವಾಮಿನ್ ರಾಮ ಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದರ್ಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲ ಲೋಕ ನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರ ಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರೇ. ಶ್ರೀಪಾದರನ್ನು ವಂದಿಸುತ್ತ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಎಂದು 10-20 ವರ್ಷದ ಕೆಳಗೆ ನಿಂತ ಮಹಾಭಾರತ ಮತ್ತೆ ಶ್ರೀಪಾದರ ಹೇಳಿಕೆಯಂತೆ ಗೀತೆಯ ನಡುವೆ ಅದು ಬುಗಿಲೆದ್ದಿದೆ. ಸ್ವಾಮಿಗಳು ಕೇಳಿದರು ಗೀತೆ ನಿಂತಿತೋ ಅಂತ. ಗೀತೆ ಮತ್ತೆ ಮುಂದುವರಿಯುತ್ತೆ ಸ್ವಾಮಿ, ನಡುವೆ ಪುರುಸೊತ್ತಿರುವುದೇ ಇಷ್ಟು ನಮಗೂ ನಿಮಗೂ ಇಬ್ಬರಿಗೂ ಒಟ್ಟಾಗುವ ಪುರುಸೊತ್ತು. ನನಗೇನು ಪುರುಸೊತ್ತಿದೆ, ಆದರೆ ತಾವು ಬರುವುದು, ಶ್ರೋತೃಗಳು ಸೇರುವುದು 5 ಗಂಟೆಗೆ ಎನ್ನುವುದೇ ಕಷ್ಟ. ಆದರೂ 5-6ಕ್ಕೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತಾರೆ. ಆದರೆ ಒಂದು ಸಮಸ್ಯೆ, ಹೊರಗಿನ ಶಬ್ದಗಳು ಒಳಗೆ ನುಗ್ಗುವುದು. ಇದಕ್ಕೇನಾದರೂ ಒಂದು ಶಾಶ್ವತ ಪರಿಹಾರ ಮಾಡಿದರೆ ಗೀತಾ ಮಂದಿರದಲ್ಲಿ ನಿರಂತರವಾಗಿ ನಾವು ಚಿಂತನೆಯನ್ನು ಶಾಶ್ವತವಾಗಿ ಆಚಾರ್ಯರು ಮಧ್ವರು ನಮಗೆ ಕೊಟ್ಟ ಜ್ಞಾನಜ್ಯೋತಿಯನ್ನು ಉಳಿಸಲಿಕ್ಕೆ ಬೆಳೆಸಲಿಕ್ಕೆ ಆಗುತ್ತೆ. ಅದಕ್ಕೊಂದು ಶಾಶ್ವತವಾದ ಪರಿಹಾರ, ಹೊರಗಿನ ಶಬ್ದಗಳು, ಒಳಗಿನ ಶಬ್ದ ಹೊರಗೋಗುವುದಿಲ್ಲ. ಕೊನೆಯಲ್ಲಿ ಕೂತವರ ಕಿವಿ ಬಿಟ್ಟರೆ ಅದರ ಆಚೆಗೆ ಹೋಗುವುದಿಲ್ಲ ಇಲ್ಲಿನ ಶಬ್ದ. ಹಾಗೆಯೇ ನಮಗೆ ಹೊರಗಿನ ಶಬ್ದಗಳು ಇಲ್ಲಿ ಬಾರದಿದ್ರೆ ಆಯ್ತು, ಅದಕ್ಕೆ ಯಾವುದೇ ಉಪಾಯವನ್ನು ಯಾರು ಬೇಕಾದರೂ ಕೈಗೊಳ್ಳಬಹುದು. ನಾವು ಪ್ರತಿನಿತ್ಯ ಇಲ್ಲಿ ಶ್ರೋತೃಗಳು ಅನುಭವಿಸುವಂಥದ್ದು ನನ್ನ ಹಾಗೆ ಅಷ್ಟಾವಧಾನ ಮಾಡಲಿಕ್ಕೆ ಕಲಿಯುವಂಥದ್ದು. ಉಭಯತ್ರ ಶಬ್ದಗಳ ರಾಶಿಗಳನ್ನು ಬಹಳ ಕಷ್ಟಪಟ್ಟು ಕೇಳುತ್ತಾರೆ ಜನ. ಯಾಕೆ ನಾನು ಅದನ್ನು ಒತ್ತುಕೊಟ್ಟು ಹೇಳಿದೆ ಅಂದರೆ, ಇವತ್ತು ಸ್ವಾಮಿಗಳು ಹೇಳಿದರು ಹೇಳುವವರಿದ್ದಾಗಲೂ ಕೇಳುವವರು ಬರ್ತಾ ಇಲ್ಲ ಅಂತ. ಹೊರಗಿನಿಂದ ಕೇಳುವವರು ಬಂದು ನಮ್ಮ ಗೀತಾ ಮಂದಿರದಲ್ಲಿ ಅಧ್ಯಯನಕ್ಕೆ ಅವಕಾಶ ಆಗಬೇಕು ಅಂತಾದರೆ ಇಲ್ಲಿನ ಜನ ಏನು ಮಾಡಿದ್ರು ಅಂತ, ಹೊಟ್ಟೆ ತುಂಬಿತ್ತು ಅಥವಾ ಆಸೆ ಕಳಚಿಹೋಯ್ತು? ಆಚಾರ್ಯ ಮಧ್ವರು ಬದರಿಯವರೆಗೆ 2-3 ಬಾರಿ ಹೋದದ್ದು ಅದಕ್ಕೆ ಕಾಣುತ್ತೆ, ಇಲ್ಲಿನ ಜನಕ್ಕೆ ಹೊಟ್ಟೆ ತುಂಬಿರಬೇಕು ಅಂತ. ಅಲ್ಲಿಂದವರನ್ನು ಕೆಳಗೆ ದೂಡಿದ್ದು ಆಚಾರ್ಯರನ್ನು, ನೀವು ಹೋಗಿ ಬನ್ನಿ, ಇನ್ನು ಇದ್ದಾರೆ ನಡು ನಡುವೆ ಯಾರೋ ಒಬ್ಬರು ಇದ್ದಾರೆ ಅಂತ. ಹಾಗಾಗಿ ನಡು ನಡುವೆ ಇದ್ದ ಯಾರೋ ಒಬ್ಬರನ್ನು ಮುಟ್ಟಲು ಎಬ್ಬಿಸಲು ಆಚಾರ್ಯ ಮಧ್ವರು ಮತ್ತೆ ಮತ್ತೆ ಉಡುಪಿಗೆ ಬಂದರು. ಮತ್ತೆ ಉಡುಪಿ ಗಟ್ಟಿಯಾಗುವುದಿಲ್ಲ ಅಂತೇಳಿ ಕೃಷ್ಣನನ್ನು ನಿಲ್ಲಿಸಿ ತಾನೇ ನಿಂತು ಪ್ರತಿನಿತ್ಯ ಭಗವಂತನ ಸೇವೆಗಾಗಿ ಈ ಜ್ಞಾನದ ಮಹತ್ತರವಾದ ಕಾರ್ಯಕ್ಕೆ ಸಂಕಲ್ಪ ಶಕ್ತಿಗೆ ಬಹಳ ದೊಡ್ಡದಾದ ಪರ್ಯಾಯವನ್ನು ಕೊಟ್ಟರು. ಶ್ರೀಪಾದರು ಪರ್ಯಾಯ ಮುಗಿದೋದರೂ ಗೀತೆಯನ್ನು ಗಟ್ಟಿ ಹಿಡಿದುಕೊಂಡು ಕಡಗೋಲಿನ ಪಕ್ಕದಲ್ಲಿ ನಿಂತು ಮತ್ತೆ ಮತ್ತೆ ಮಥನಾಗಲಿ ಅಂತ ಮೈತೋಷಿ ಹೇಳಿದ ಶ್ರೀಪಾದರ ನಿರ್ವ್ಯಾಜವಾದ ಒಂದು ಕಾರುಣ್ಯ, ನಾನದನ್ನು ನಿಮ್ಮ ಮುಂದೆ ಇವತ್ತು ಪ್ರಸ್ತಾವ ಮಾಡುತ್ತೇನೆ. 1 ನಿಮಿಷ ಇದೇ ನೆಲದಲ್ಲಿ ನಾನು ಮತ್ತೆ ಪಾಠ ಮಾಡುತ್ತಾ ಇದ್ದಾಗ ಒಂದಿಷ್ಟು ಜನ ವಿರೋಧ ಶಕ್ತಿಗಳು ಬಂದು ರಾಮನಾಥನೇ ಅನ್ನ ಹಾಕಬಾರದು, ಅವನು ಪಾಠ ಹೇಳಬಾರದು ಅಂತ ಸ್ವಾಮಿಗಳ ಹಿಂದೆ ಕುತಂತ್ರ ನಡೆಸಿದ್ರು. ಏನು ಸುಮಾರು ಪರ್ಯಾಯಗಳಲ್ಲಿ ಸುಮಾರು ಜನರ ಹತ್ರ ನಡೆಸ್ತಾನೆ ಇರ್ತಾರೆ, ಹುಟ್ಟಿನಿಂದಲೂ ಇರತಕ್ಕ ಬದ್ಧ ದ್ವೇಷಗಳೇ ಇರ್ತಾರೆ. ಶ್ರೀಪಾದರು ಹೇಳಿದರು ಅದು ನನಗೆ ಸಂಬಂಧ ಇಲ್ಲ, ಅಲ್ಲಿ ಪಾಠ ಕೇಳುವ ವಿದ್ಯಾರ್ಥಿಗಳಿಗೆ ಹೇಳಿ ಅಂದರು. ಅಂದ್ರೆ ಅವನ ಪಾಠ ಬೇಕು ಅಂತ ಜನ ಕೂತಿದ್ದಾರೆ, ಹಾಗಾಗಿ ನೀವು ಏನ್ ಮಾಡ್ತೀರೋ ಕೇಳಿ ಅಂತ ಇಷ್ಟು ಕ್ಲಿಯರ್ ಕಟ್ ಆದ ಉತ್ತರ ಕೊಟ್ಟು ಸಮಸ್ಯೆಗೊಂದು ಕೊನೆ ಹಾಕಿದ ಧೀರ ಸ್ವಾಮಿಗಳು. ಒಂದು ದೃಷ್ಟಿಯಿಂದ ಇದೇ ಮತ್ತೊಂದು ಮುಖ್ಯ ಹೇಳುತ್ತೇನೆ. ಯಾರೋ ಒಬ್ರು ಹೇಳಿದರು ಸ್ವಾಮಿಗಳಿಗೆ, ಇವತ್ತು ಯಾರು ಪ್ರಚಾರದಲ್ಲಿ ಭಾರಿ ಇದ್ದಾರೋ ಆ ಸ್ವಾಮಿಗಳಿಗೆ ಹೇಳಿದರು, ಅಂದರೆ ವಿಶ್ವೇಶತೀರ್ಥರಿಗೆ ಹೇಳಿದರು, ರಾಮನಾಥಗೆ ಕಷ್ಟ ಉಂಟು, ಏನಾದರೂ ನೀವು ನೋಡಿ ಸಹಾಯ ಹೇಗೆ ಅಂತ. ತುಂಬಾ ತೊಂದರೆ ಆಗ್ತಾ ಇದೆ, ಸುಮ್ಮನೆ ತೊಂದರೆ ಆಗ್ತಾ ಇದೆ ಅಂತ. ಅದಕ್ಕೆ ಸ್ವಾಮಿಗಳಿಗೆ ಹೇಳಿದರು,
ಅದು ಬೇಡ ಸ್ವಾಮಿ ಅವರಿಗೆ ಹತ್ತಿರ ಹೋಗುವುದು, ಯಾಕೆಂದ್ರೆ ನಮ್ಮ ಮಠದ ಎದುರು ಮತ್ತೆ ಹೆಂಗಸರು ಹರತಾಳ ಮಾಡುತ್ತಾರೆ, ಬೇಡ ಅಂದ್ರು. ಸತ್ಯ ನಮಗೆ ಬೇಡ, ನಾವು ಇವತ್ತು ಸತ್ಯಾಗ್ರಹಕ್ಕೆ ಬಗ್ತೇವೆ. ಅದು ಸತ್ಯಾಗ್ರಹ ಅಂತ ಆಗುವುದೇ, ಸತ್ಯ ಬೇಡ ಆಗ್ರಹಕ್ಕೆ ಬಗ್ಗಿದ್ದೇವೆ ಅಷ್ಟೆ. ಹಾಗಾಗಿ ಹೆಚ್ಚಿನವರು ಪಲಾಯನವೇ ಮಾಡುತ್ತಾರೆ. ಸ್ವಾಮಿಗಳು ಈ ವಿಷಯದಲ್ಲಿ ಪಲಾಯನ ಮಾಡದೆ ವಿಷಯ ಆಚೆಗೆ ನಿಲ್ಲಿಸಿಬಿಟ್ರು. ಹಾಗಾಗಿ ಜ್ಞಾನ ಇವತ್ತು ಒಂದು ದೃಷ್ಟಿಯಿಂದ ಬೆಳೀಲಿಕ್ಕೆ ಕಾರಣ ಆಗಿದೆ. ಅದರ ಮಹತ್ತರವಾದ ಕ್ರೆಡಿಟ್ ಅಂದ್ರೆ ಪುಣ್ಯ. ಹಾಗಾಗಿ ಗೀತಾ ಮಂದಿರವನ್ನು ಎರವಲು ಕೊಟ್ಟಾಗಿ ಬಿಟ್ಟಿದ್ದಾರೆ. ಈ ಬೇರೆ ಕಡೆಯಲ್ಲಿ ಆದ್ರೆ ಯಾರಾದ್ರೂ ಇದಕ್ಕೆ ಬಾಡಿಗೆ ಮಾಡಬಹುದು, ದಿನಕ್ಕೊಂದು ಸಾವಿರವೋ ಮತ್ತೊಂದು ಇನ್ನೊಂದು ಅಂತ. ಇಷ್ಟು ಚಂದದ ಒಂದು ನೆಲಕ್ಕೆ ನೀವು ಜ್ಞಾನ ಕಾರ್ಯ ಮಾಡ್ತೀರಾ, ಪ್ರವಚನ ಮಾಡ್ತೀರಾ, ಪಾಠ ಮಾಡ್ತೀರಾ, ಎಷ್ಟು ಮಾಡಿ ಅಂತ ಹೇಳಿ ಬಿಟ್ಟುಕೊಟ್ಟಿದ್ದಾರೆ ಅಂತಹ ಶ್ರೀಪಾದರು. ಅವರು ಇಲ್ಲದಿದ್ರೂ ಪ್ರತಿನಿತ್ಯ ನಾವು ಗುರುಗಳ ಸ್ಥಾನದಲ್ಲಿ ನೆನೆದುಕೊಂಡು ಈ ಕಾರ್ಯಕ್ರಮಕ್ಕೆ ನೀವು ಬರುವ ನಿಮಗೂ ಆಚಾರ್ಯ ಮಧ್ವರ, ಇನ್ಯಾರದ್ದು ಅಲ್ಲದಿದ್ರೂ ಆಚಾರ್ಯ ಮಧ್ವರ ಶ್ರೀಕೃಷ್ಣನ ಪೂರ್ಣ ಅನುಗ್ರಹ ಶ್ರೀಪಾದರ ಮೂಲಕ ಬರಲಿ ಅಂತ ಪೀಠಿಕೆಯಲ್ಲಿ ಎರಡು ಗೆರೆ ಹೇಳಿಕೊಂಡು ನಿಂತಲ್ಲಿಂದ ಭಾರತದ ಮಹಾಪ್ರವಚನ ಆರಂಭ ಮಾಡುತ್ತೇನೆ. ನಿಂತದ್ದು ಎಲ್ಲಿಗೆ ಎನ್ನುವುದು ನನಗೂ ಗೊತ್ತಾಗ್ತಾ ಆಗ್ಲಿಲ್ಲ, ಕೊನೆಗೂ ಪರವಾಗಿಲ್ಲ, ನನ್ನ ನೆನಪಿನಂಗಳದಿಂದ ನಾನು ಅದನ್ನು ಮತ್ತೆ ಮುಂದುವರಿಸುತ್ತೇನೆ. ಯಾಕೆಂದ್ರೆ ನಾಳೆ ಕ್ಯಾಸೆಟ್ ಇದೆ, ನಿಮಗೆ ಕೇಳಲಿಕ್ಕೆ ಬರುತ್ತೆ. ಕ್ಯಾಸೆಟ್ ನೀವನ್ ಹೇಳಿದಾಗಿ ಇಷ್ಟದವರೆಗೆ ಸ್ಟಿಕ್ಕರ್ ಅಲ್ಲಿ ಲೇಬಲ್ ಅಲ್ಲಿ ಮಾಡಲಿಲ್ಲ, ಅದನ್ನು ಲೇಬಲ್ ಅಲ್ಲಿ ಕೊಡುತ್ತೇನೆ ಅಂತ ನಾನು ಭರವಸೆ ಕೊಡುತ್ತಾ, ಇಷ್ಟರವರೆಗಿನ ಪ್ರವಚನ ಏನಿದೆ ಅಂತ ನೋಡಿದವರು ಒಂದು ಜನ್ಮ ಅಲ್ಲ, ಎಷ್ಟೋ ಜನ್ಮದವರೆಗಿನ ಅದರಲ್ಲಿ ಸಾರವನ್ನು ಪಡೆಯಬಹುದು. ಯಾಕೆ ಅಷ್ಟು ಧೈರ್ಯ ನನಗಿದೆ ಹಾಗೆ ಹೇಳಿದ್ದೇನೆ ಅಂತ. ಇವತ್ತು ನಾನು ಯಾಕೆ ಮುಂದುವರಿಸಿದೆ ಅಂದ್ರೆ ಹೇಳುವುದಿಲ್ಲ ಅಂತ ಹೇಳಿ ಮುಂದುವರಿಸಿದ್ದು, ಒಬ್ಬನಿಗೆ ಮಹಾಭಾರತ ಆಚಾರ್ಯ ಮಧ್ವರ ಹಿನ್ನೆಲೆಯಲ್ಲಿ ವ್ಯಾಸಕೃತವಾಗಿ ವಿಮರ್ಶೆ ಮಾಡಲಿಕ್ಕೆ ಕೂತರೆ ಟೆಸ್ಟ್ ನನ್ನ ಕೈಯಲ್ಲಿದೆ ಅಂತ ಅಷ್ಟೆ. ನನ್ನ ಪ್ರವಚನ ಮಹಾಭಾರತದ ಅನೇಕ ಅಪೂರ್ವ ಪಾಠಗಳನ್ನು ಆಚಾರ್ಯ ಮಧ್ವರ ಹಿನ್ನೆಲೆಯಲ್ಲಿ ನಾನು ಕೊಟ್ಟಿದ್ದೇನೆ, ಪರಿಶ್ರಮ ಪಟ್ಟಿದ್ದೇನೆ ಅದಕ್ಕಾಗಿ. ಅದನ್ನು ಆಚಾರ್ಯ ಮಧ್ವರು ಸಹಜವಾಗಿ ಭೀಮಶಕ್ತಿ ಅದು ಮಾಡಿಸಿದೆ ಅಂತ ಹೇಳುವ ವಿಶೇಷವಾದ ಒಂದು ಹಿನ್ನೆಲೆಯಲ್ಲಿ ಮಹಾಭಾರತ ಬರೆದದ್ದೇ ನಮಗಾಗಿ ವ್ಯಾಸರು ಹೇಳಿಕೊಂಡ್ರು. ತ್ರಿಶೂದ್ರ ದ್ವಿಜ ಬಂಧೂನಾಂ ತ್ರೈನ ಶ್ರುತಿಗೋಚರ ಕರ್ಮಶ್ರೇಯಸಿ ಮೂಢಾನಾಂ ಶ್ರೇಯ ಏವಂ ಭವೇದಿಹ ಇತಿ ಭಾರತವಾಖ್ಯಾನ ಕೃಪಯಾ ಮುನಿನಾ ಕೃತಂ ಅಂತ. ಜನರಿಗೆ ಎಷ್ಟು ದೊಡ್ಡ ಜನರಿರುತ್ತಾರೆ ಕೇಳಿದರೆ, ಮೊದಲು ವೇದವ್ಯಾಸರು ಪರಿಚಯಿಸಿದ್ದು ಸ್ತ್ರೀಯರು ಅಂತ. ಪುರುಷೋತ್ತೇ ಇಲ್ಲದ ಮಂದಿ ಅಂದ್ರೆ ಅವರು ಮನೆ ಮನೆವಾಳತ್ತೆ ಗಂಡ ಮಕ್ಕಳು ಇವರ ಆರೈಕೆ ಅದನ್ನೇ ಪರಮೋಚ್ಚವಾದ ಸಾಧನೆ ದೇವರು ಅಂತ ಹೇಳಿಕೊಂಡು ಪ್ರೀತಿಸುವ ತಮ್ಮನ್ನೆಲ್ಲ ಅರ್ಪಿಸುವ ಅಂತಹ ಸ್ತ್ರೀಯರು ಮೋಕ್ಷವನ್ನು ಪಡೆಯಬೇಕು ಪರಮೋಚ್ಚವಾದ ಜ್ಞಾನದೊಂದಿಗೆ ಎನ್ನುವ ಎಚ್ಚರದಿಂದ ಮಹಾಭಾರತ ಬರೆದೆ ಅಂದ್ರೆ ವ್ಯಾಸರು. ಶೂದ್ರರನ್ನು ಅಧಿಕಾರಿಗಳನ್ನಾಗಿ ಮಾಡಿಕೊಂಡ್ರು. ಶೂದ್ರರಿಗೆ ಸಂಸ್ಕಾರ ಇಲ್ಲ, ಅಸಂಸ್ಕೃತರಾಗಿಯೂ ಇರುತ್ತಾರೆ. ಹುಟ್ಟಿನಿಂದಲೇ ಅವರಲ್ಲಿ ಯಾವುದೇ ರೀತಿಯಾದ ಬಹಳ ಎತ್ತರವನ್ನು ಪಡೆಯುವ ಯೋಗ್ಯತೆ ಇರುವುದಿಲ್ಲ. ಅಂಥವರು ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು, ಅವರಿಗೂ ಮಹತ್ತರವಾದ ಜ್ಞಾನದ ಕೊಡುಗೆ ಸಿಗಲೇಬೇಕು ಎನ್ನುವ ಇರಾದೆಯಲ್ಲಿ ಬರೆದಿದ್ದೇನೆ ಅಂದರು. ಇಷ್ಟು ವ್ಯಾಪಕವಾದ ಸಂಕಲ್ಪದೊಂದಿಗೆ ಪ್ರಮಾಣದೊಂದಿಗೆ ಪ್ರತಿಜ್ಞೆಯೊಂದಿಗೆ ಪುಸ್ತಕ ಬಂದದ್ದು ಇಷ್ಟರವರೆಗೆ ಇನ್ನೊಂದು ತಾತ್ವಿಕವಾದದ್ದಿಲ್ಲ ಹೇಳಿ ಇಷ್ಟು ಹೇಳಿಕೆ ಹೇಳಿಕೊಂಡು ವೇದವ್ಯಾಸರು ಧೈರ್ಯವಾಗಿ ಕೊಟ್ಟಿದ್ದಾರೆ. ಭಗವಂತನ ಚಿಂತನೆಯಲ್ಲಿ ಯಾರೊಬ್ಬನಿಗೂ ಸಹ ಜಾತಿಯಿಂದ ಮತದಿಂದ ಲಿಂಗದಿಂದ ವಯಸ್ಸಿನಿಂದ ಎಲ್ಲಿಯೂ ಕಡಿತ ಇಲ್ಲ ಅಂತ ಹೇಳಿಕೊಂಡು, ಸ್ತ್ರೀಶೂದ್ರ ದ್ವಿಜ ಬಂಧೂನಾಂ ತ್ರಯೀನ ಶ್ರುತಿಗೋಚರ ಕರ್ಮಶ್ರೇಯಸಿ ಮೂಢಾನಾಂ ಕೆಲಸ ಕೆಲಸ ಅಂತ ದಡ್ಡರಾಗಿ ಹೋಗಿದ್ದಾರೆ ಅವರು. ಜಿಡ್ಡು ಹಿಡಿದೋಗಿದೆ ಮೈ ಮನಸ್ಸು ಪೂರ. ಅಂಥವರಿಗೂ ಶ್ರೇಯ ಏವಂ ಭವೇದಿಹ ಮೋಕ್ಷ ಆಗಬೇಕು. ಪರಮೋಚ್ಚವಾದ ಸಾಧನೆಯಿಂದ ಲಭ್ಯವಾಗಿರತಕ್ಕ ಅಂತರಂಗದ ಸುಖದ ಅಭಿವ್ಯಕ್ತಿ ಆಗಬೇಕು. ಅದಕ್ಕೋಸ್ಕರ ಮಹಾಭಾರತ ಬರದೆ ಅಂದರು. ಮಹಾಭಾರತ ಅದು ಕತೆ, ಕತೆಯ ಸುತ್ತ ಮೆತ್ತಿಕೊಂಡ ಇನ್ನಷ್ಟು ನೀತಿವಂತಿಕೆ ಅಲ್ಲ ಅಂದರು. ಭಾರತ ವ್ಯಪದೇಶೇನ ಅವನಾಯಾರ್ಥ ಪ್ರದರ್ಶಿತ ಅಂದರು ವ್ಯಾಸರು. ನಾನು ಭಾರತ ಅಂತ ಹೆಸರು ಕೊಟ್ಟದ್ದು, ಟೈಟ್ಲ್ ಮಾತ್ರ ಚೇಂಜ್ ಮಾಡಿದ್ದೇನೆ, ಕೊಟ್ಟದ್ದು ವೇದ ಅಂತ. ಸಮಗ್ರ ವೇದಗಳನ್ನು ನಾನು ಹಿಂಡಿ ಸಾರ ತೆಗೆದು ಅದನ್ನು ಬಹಳ ಸುಂದರವಾಗಿ ಜೇನುತುಪ್ಪಕ್ಕಿಂತಲೂ ಸವಿಯಾಗಿ ನೀಡಿದ್ದೇನೆ ಅಂದರು. ಮಹಾಭಾರತ ಅಂದರೆ ಮಹಾಭಾರತದ ಒಳಗೆ ಹೋದವರಿಗೆ ಮಾತ್ರ ಗೊತ್ತು ಎಷ್ಟು ಅದ್ಭುತವಾದಂತಹ ಲೋಕ, ಭಗವಲ್ಲೋಕ ಅಲ್ಲಿ ತೆರೆದುಕೊಂಡಿದೆ ಅಂತ. ಸಾಧಕರು ಹೇಳುವ ಸಾಧ್ಯತೆ ಹೆಚ್ಚು ಮಹಾಭಾರತದೊಳಗೆ ಹೊರಟಾಗ ವೈಕುಂಠವು ಬೇಡ ಕಾಣುವುದು ಅಂತ. ಅದರಲ್ಲಿ ಗೊತ್ತಿಲ್ಲ, ಇಲ್ಲಿ ಗೊತ್ತಿದೆ.
ಇಲ್ಲಿ ವೈಕುಂಠದ ದರ್ಶನ ಆಗುವ ಅನುಭವ ಆಗತ್ತೆ ಅಲ್ಲೇನು, ನಾಳಿನ ವೈಕುಂಠಕ್ಕಿಂತ ಇವತ್ತಿನ ಮಹಾಭಾರತ ಚೆನ್ನ ಅಂತ ಎಷ್ಟೋ ಜನ ಅಲ್ಲೇ ತಮ್ಮ ಬೀಡು ಬಿಟ್ಟುಕೊಂಡದ್ದುಂಟು, ಪರಿವಾರ ಇಟ್ಟುಕೊಂಡದ್ದುಂಟು, ಅಷ್ಟು ಅದ್ಭುತವಾದದ್ದು. ಹಾಗಾಗಿ ಅಂತಹ ಅಮನಾಯಾರ್ಥ ವೇದಗಳ ಸಾರ ಹೊರಟು ಬಂದ ಮಹಾಭಾರತ. ಅದು ಯಾಕೆ ಕೇಳಿದರೆ ವೇದದಲ್ಲಿ ಹೇಳತಕ್ಕ ಸಂಗತಿ ಒಂದೇ, ಭಗವತ್ತತ್ವ. ವಾಸುದೇವಸ್ಯ ಮಹಾತ್ಮ್ಯಂ ಸಮ್ಯಗ್ ದ್ವೈಪಾಯನ ಪ್ರವೀತ್. ಕೃಷ್ಣನ ಎತ್ತರವನ್ನು ಇಲ್ಲಿ ಬಹಳ ಸುಂದರವಾಗಿ ವ್ಯಾಸರು ಬಿತ್ತರಿಸಿದ್ದಾರೆ. ವ್ಯಾಸರು ಹೇಳಿಕೊಳ್ಳುವುದು, ನಾನೇನು ಬರೆದಿದ್ದೇನೆ ಕೇಳಿದರೆ, ನಾನೇನು ಬರೆದಿದ್ದೇನೆ ಓದಿಕೊಳ್ಳಿಕ್ಕೆ ನಾನೊಂದು ಕೊಟ್ಟಿದ್ದೇನೆ ಉಪಶೀರ್ಷಿಕೆ ಅಂತಾನೆ. ಕೃಷ್ಣನ ಮಹಿಮೆ ಅಂತ, ಕೃಷ್ಣನ ಬಗ್ಗೆ ನಿಮಗೆ ಕೇಳಲೇಬೇಕಿದ್ರೆ, ಕೃಷ್ಣ ಪ್ರಜ್ಞೆಯಿಂದ ನೀವು ಉದ್ಧಾರವಾಗಬೇಕಿದ್ರೆ ಮಹಾಭಾರತವನ್ನು ಖಂಡಿತ ಓದಬೇಕು ಅಂತ. ಹೇಗೆ ಓದುವ ಅಂದ್ರೆ ಅದಕ್ಕೊಂದು ಎರಡು ದಂಡೆ. ದುರ್ವೃತ್ತಂ ಧರ್ತನಷ್ಟ್ರಾಣಂ ಪಾಂಡವಾನಾಂಚ ಸತ್ಯತಾಂ. ಒಂದು ಕಡೆ ಕೆಟ್ಟದ್ದರ ಬಹಳ ಒಂದು ದೊಡ್ಡ ರಾಶಿ ಬೆಟ್ಟ, ಇನ್ನೊಂದು ಕಡೆ ಸಜ್ಜನಿಕೆಯ ಬಹಳ ಚೂರೇ ಕಾಣುವ ಒಂದು ಮೂಲೆ. ಒಂದು ಕಡೆಯಲ್ಲಿ ಪಾಂಡವರು ಅವರ ಸತ್ಯನಿಷ್ಠೆ, ಇನ್ನೊಂದು ಕಡೆಯಲ್ಲಿ ದುಷ್ಟರಾದ ಧೂರ್ತರಾದ ಧೃತರಾಷ್ಟ್ರನ ಮಕ್ಕಳು ಅವರಲ್ಲಿ ಇರತಕ್ಕಂತಹ ಬಿಗಿಯಾದ ಒಂದು ದೌರ್ಜನ್ಯ. ಇದೆರಡರ ಒಟ್ಟಿಗೆ ಈ ವೇದ ಹೊರಗೆ ಬಂದಿದೆ ಅಂತಾರೆ ಬಹಳ ಚೆನ್ನಾಗಿ. ಇದು ಪೂರ್ಣ ಒಂದು ಪರ್ವದಲ್ಲಿ ನಾವು ಕಾಣಬಹುದಾದ ಒಂದು ಅದ್ಭುತವಾದಂತಹ ಚಿಂತನೆ, ಮೊದಲಿಂದ ಕೊನೆಯವರೆಗೂ. ಅದಕ್ಕೆ ಹೇಳಿದ ದುರ್ವೃತ್ತಂ ಧಾರ್ತರಾಷ್ಟ್ರ ಅನಮಂದ. ಧೃತರಾಷ್ಟ್ರ ಅಂದ್ರೆ ಕಣ್ಣು ಕಾಣದವ, ಧಾರ್ತರಾಷ್ಟ್ರ ಅಂದ್ರೆ ಕಣ್ಣಿಲ್ಲದವರು ಅಂತ, ಕುರುಡು ಪ್ರಜ್ಞೆ. ನೀವು ಎಷ್ಟು ಹೇಳಿದರೂ ಅವರಿಗೆ ಕಾಣುವುದೇ ಇಲ್ಲ, ಯಾವ ರೀತಿಯಿಂದಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾವ ತತ್ವ ಅವರ ಎದುರು ತೆರೆದುಕೊಳ್ಳದೆ ಹೋಗುವ ಸಾಧ್ಯತೆ ಹೆಚ್ಚಿರತಕ್ಕಂತಹ ಒಂದು ಮಂದಿಗಳು. ಇದರೀಚೆಗೆ ಬಹಳ ಅದ್ಭುತವಾದ ಪಾರದರ್ಶಕವಾದ ವ್ಯಕ್ತಿತ್ವ ಪಡೆದ ಪಾಂಡವರು ಯಾವತ್ತೂ ತಮ್ಮ ಸತ್ಯವನ್ನು ಹೇಳಿಕೊಳ್ಳಿಕ್ಕೂ ಬಹಳ ದೂರ ನಿಲ್ಲುವವರು, ಅಷ್ಟು ಅವರಲ್ಲಿ ಸೌಜನ್ಯ. ಈ ರೀತಿಯಾಗಿ ಎರಡು ಬಗೆಯ ನಡುವೆ ನಿಂತ ವೇದದ ಒಂದು ಹಾರವು. ಇದನ್ನು ಬಹಳ ಸುಂದರವಾಗಿ ನೋಡಿ, ಆದಿಪರ್ವ ಒಂದು ಕಡೆಯಲ್ಲಿ ಪಾಂಡವರ ಸೋಲು ಸೋಲು ಸೋಲು, ಸೋಲಿನೊಡೆನ ಸಾವು. ಪಾಂಡವರು ಸತ್ತೇ ಹೋದ್ರು ಅರಗಿನ ಮನೆಯಲ್ಲಿ, ಶ್ರಾದ್ದ ಆಯಿತು, ಕೃಷ್ಣನು ತರ್ಪಣ ಕೊಟ್ಟ, ಧರ್ಮರಾಜಂ ತರ್ಪಯಾಮಿ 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 ಅಂತ ಮಾತಾಡಲಿಕ್ಕುಂಟೆ. ಇತ್ತ ಧೃತರಾಷ್ಟ್ರರ ವೈಭವ, ಧಾರ್ತರಾಷ್ಟ್ರರ ಮೆರವಣಿಗೆ, ಅವರ ಉತ್ಸವ. ಇದು ಆದಿಪರ್ವದಲ್ಲಿ ಆಗತಕ್ಕಂಥ ಎರಡು ಗೊಂದಲಗಳು. ಮುಂದಕ್ಕೆ ಸಭಾಪರ್ವ, ಅದು ಹಾಗೆ ತುತ್ತ ತುದಿಯಲ್ಲಿಯ ರಾಜಸೂಯ, ಯಾರೂ ಮಾಡದೇ ಇರತಕ್ಕಂತಹ ಸಾಮ್ರಾಜ್ಯ ಪದವಿ, ಧರ್ಮರಾಜ ಸಮ್ರಾಟ್. ಕೃಷ್ಣ ಸರ್ವೋತ್ತಮ ಅಗ್ರಪೂಜೆ, ಅದೇ ಅಸತ್ಸಭೆ. ಯಾವುದೊಂದು ದೊಡ್ಡ ಅರಸೊತ್ತಿಗೆಯ ಸೊಸೆಯೋ ಅವಳ ಮಾನವನ್ನು ಹರಾಜು ಮಾಡುವ, ಎಳೆದುಹಾಕುವ ಪ್ರತಿಷ್ಠಿತ ವ್ಯಕ್ತಿಗಳ ಸಮಾವೇಶದ ಎದುರು ನಡೆದ ಒಂದು ದೊಡ್ಡ ದುರಂತ. ಸಾಕ್ಷಿ ಭೀಷ್ಮ, ದ್ರೋಣ, ಗುರುಕುಲದ ಪಿತಾಮಹರೆಲ್ಲ ನೋಡ್ತಾ ಇದ್ದಾರೆ, ಗುರು ವೃಂದದವರು ಕಾಣುತ್ತಾ ಇದ್ದಾರೆ. ಅಂತಹ ಒಂದು ಅದ್ಭುತವಾದಂತಹ ಅಸತ್ಸಭೆ. ಒಂದು ಕಡೆಯಲ್ಲಿ ದೌರ್ಜನ್ಯ ದೌರಾತ್ಮ್ಯ, ಮತ್ತೊಂದು ಕಡೆಯಲ್ಲಿ ಸೌಜನ್ಯ. ಎಷ್ಟು ಸೌಜನ್ಯ ಕೇಳಿದರೆ, ಬಟ್ಟೆ ಕಳಚಿ ಹಾಕಿಕೊಂಡು ಪಾಂಡವರು ಕಾಲಿಮೈಯಲ್ಲಿ ನೆಲದ ಮೇಲೆ ಕೂತ್ಕೊಳ್ಬೇಕು. ಇದನ್ನು ಇಷ್ಟಪಡತಕ್ಕಂತಹ ಮಂದಿಗಳು ಅಂದಾಗ ಸಭೆಯಲ್ಲಿ ಹೇಗಿರಬೇಡ, ಇದು ನಡೆದ ಘಟನೆ ನಡೆದಾಗಿರಬೇಡ, ಕೇಳುವಾಗಲೇ ನಮಗೆ ಮೈ ರೋಮಾಂಚ ಆಗುವಾಗ, ಅಯ್ಯೋ ಪಾಪ ಅನಿಸಿಕೊಳ್ಳುವಾಗ, ನೋವು ಕಾಣುವಾಗ, ಅದು ಹೀಗಾಗಲಿಕ್ಕಿಲ್ಲ. ಮುಂದಿನ ವನಪರ್ವ, ಅದರಲ್ಲಿ ಪಾಂಡವರು ಅವರ ಪಾಡಿಗೆ ಕಾಡು ಕಾಡು ಆಗಲಿ ಅಂದ್ರೆ ಇಲ್ಲ, ಅಲ್ಲಿಯೂ ತಮ್ಮ ಬಹಳ ಎತ್ತರತನದ ಪ್ರದರ್ಶನ. ಗೋವುಗಳ ಲೆಕ್ಕಾಚಾರಕ್ಕೋಸ್ಕರ ತಾವು ಹಿಂಡು ಹಿಂಡಾಗಿ ಹೋಗಿ ಅವರ ಮರ್ಯಾದೆ ತೆಗಿಬೇಕು ಅಂತ ಹೇಳಿ ಅವರ ಮೇಲೆ ಹಾರಾಟ ಹೋರಾಟಕ್ಕೆ ಸಜ್ಜಾಗುವ ವ್ಯವಸ್ಥೆ, ಅಲ್ಲಿವರೆಗೂ ಒಂದು ರೀತಿಯ ದುಷ್ಟತನ ಅವರದ್ದು. ಅದ ಆಚೆಗೆ ನಿಂತಾಗ ವಿರಾಟ ಪರ್ವ. ನಾನು ಮೂರು ಪರ್ವ ಮುಗಿಸಿದ್ದೇನೆ, ನಾಲ್ಕನೇ ಪರ್ವ ವಿರಾಟ ಪರ್ವದ ಕೊನೆಗೆ ಬಂದಿದ್ದೆ. ಇನ್ನೇನು ಉದ್ಯೋಗಕ್ಕೆ ನನ್ನದು ಉದ್ಯೋಗ ಆಗಬೇಕು, ಅದರ ಮುಂಚೆ ಅದು ನಿಂತು ಹೋಗಿತ್ತು. ಯಾವತ್ತೂ ಹಾಗೆ ವಿರಾಟ ಉದ್ಯೋಗ ಪರ್ವ, ಇದೆರಡು ಸಾರಂತೆ, ಇದು ಹೋಗುವುದಿಲ್ಲ ಮುಂದಕ್ಕೆ ಅಂತ ಕ್ರಮ. ಯಾರು ಮುಗಿಸಿದ್ದು ಅಂತ ದಾಖಲೆ ಇಲ್ಲ ಅಂತ ಒಂದು ಲೆಕ್ಕ. ನಾನು ಗೀತೆಯನ್ನು ಮಾತಾಡ್ತಾ ಹಾಗೆ ಹೋಗ್ತಿದ್ದೆ, ಗೀತೆಯು ನನಗೆ ಗೊತ್ತಿತ್ತು. ಆದರೆ ಅಷ್ಟಮಾಧ್ಯಾಯಕ್ಕೆ ಬಂದಾಗ ನಾವೆಲ್ಲರೂ ಕಷ್ಟಪಡಬೇಕಾಯಿತು, ನಿಂತು ಬಿಟ್ಟಿತು. ಮರಣದೆಡೆಗೆ ನಾವು ಅಂತಿಮದೆಡೆಗೆ ಹೆಜ್ಜೆ ಹಾಕಬೇಕು, ಪದ ಕದಂಬಗಳನ್ನು ಇಡಬೇಕು ಅಂದಾಗ ಅದು ನಿಲ್ಲಿಸಯ್ಯ, ಸಾಕು ಮಾಡಯ್ಯ, ನಿರಂತರಕ್ಕೆ ಸಾಗಬಾರದಯ್ಯ ಅನ್ನುವಂತೆ ಅದು ಬ್ರೇಕ್ ಮಾಡಿ ನಿಲ್ಲಿಸಿ ಮತ್ತೆ ಮುಂದುವರಿಸಿ ಮತ್ತೆ ನಿಲ್ಲಿಸಿ ಮತ್ತೆ ಹೇಗಾದರೂ ನಾವು ಎಂಟನ್ನು ಮಗುಚಿಟ್ಟು ಒಂಬತ್ತನ್ನು ಮುಟ್ಟಿ ಹತ್ತನ್ನು ತೆರೆದು ಹನ್ನೊಂದಕ್ಕೆ ಓಡಿದೆವು. ಬಹಳ ಅದ್ಭುತವಾದಂತಹ ಒಂದು ಗಮ್ಮತ್ತದು. ಎಲ್ಲ ಕಡೆಯಲ್ಲಿ ಇರುವಂತಹದ್ದು, ಪ್ರತಿಯೊಂದು ಕಡೆಯಲ್ಲಿಯೂ ಹಾಗೆ. ಹಾಗೆ ಮಹಾಭಾರತದಲ್ಲಿ ವಿರಾಟ ಪರ್ವ, ವಿರಾಟ ಪರ್ವವನ್ನು ಸಣ್ಣ ಪರ್ವ ಆದರೂ ಪೂರ ಮುಗಿಸಲಿಕ್ಕೆ ಯಾರು ಬಿಡುವುದೇ ಇಲ್ಲ. ಯಾವತ್ತೂ ಹಾಗೆ ಒಂದೇ,
ಹೇಗಿದ್ದಮ್ಮ ಅಂತ ಹೇಳ್ತಾರಲ್ಲ ಆಗುವುದಿಲ್ಲ, ಸಿಂಗಲ್ ಸಿಟ್ಟಿಂಗ್ ಇಲ್ಲ. ವಿರಾಟ ಪರ್ವದಲ್ಲಿ ನಾವು ಕೀಚಕನನ್ನು ಮುಗಿಸ್ತಿದ್ದೇವೆ, ಮುಗಿಸುವಾಗ ಖುಷಿಯಾಗಿತ್ತು, ಅದರ ಆಚೆಗೆ ಓಡ್ಲಿಲ್ಲ. ಮತ್ತೆ ಪಾಂಡವರು ಇನ್ನೂ ಅಜ್ಞಾತನಾಗಿ ನಿಂತಾಗ ಹೊರಗೆ ಬರಲಿಕ್ಕೆ ಕೇಳಲಿಲ್ಲ. ನೋಡಿ, ವಿರಾಟ ಪರ್ವದಲ್ಲಿ ಪಾಂಡವರು ಅಜ್ಞಾತರು ಇರಲಿ, ಅವರ ಪಾಡಿಗೆ ಸತ್ಯ ಒಂದು ಕಡೆಯಲ್ಲಿ ಮುಚ್ಚಿಕೊಂಡು ಕೂತ್ಕೊಳ್ತದೆ. ಇಲ್ಲ, ಅಲ್ಲಿಯೂ ದುಷ್ಟರ ಕಾಟ, ಅಲ್ಲಿಯೂ ಒಂದು ಮತ್ತೆ ಅವರ ಓಟ ಕಾದಾಟ. ಹಾಗೆ ಪ್ರತಿ ಪರ್ವಗಳನ್ನು ಮುಟ್ಟುತ್ತಾ ಬಂದಾಗಲೂ ವ್ಯಾಸರು ಹೇಳಿದ ಒಂದು ಸತ್ಯ ನಮಗೆ ದರ್ಶನ ಆಗುತ್ತೆ. ದುರ್ವೃತ್ತಂ ಧರ್ತರಾಷ್ಟ್ರಾನಾಂ ಪಾಂಡವಾನ ಅಂಚ ಸತ್ಯದ, ನಮ್ಮ ಬದುಕಿನಲ್ಲಿ ಯಾವತ್ತು ಆಗುವ ವ್ಯವಸ್ಥೆಗೆ ಇದು ದೊಡ್ಡದಾದ ಅವರ ಆದರ್ಶದ ಗೆರೆ. ಯಾವತ್ತು ನೋಡಿಕೊಳ್ಳಿ, ನೀವು ಹೆಜ್ಜೆ ಇಡ್ತಾ ಬನ್ನಿ, ನಿಮ್ಮ ಸತ್ಯವನ್ನು ನಿಮ್ಮ ಪ್ರಾಮಾಣಿಕತೆಯನ್ನು ಮೆರೆಯಿಸ್ತಾ ಬನ್ನಿ. ಅದರ ಅಂಕೆಯಲ್ಲಿ ಹತ್ತಿರದಲ್ಲಿ ಅದರ 5 ಪಟ್ಟಿನಷ್ಟು ಇನ್ನೂ ಹೆಚ್ಚಿಗೆ ಕೆಟ್ಟವರ ಚಾಳಿಗಳು, ಕೆಟ್ಟವರ ಆಕ್ರಮಣಗಳು, ಹಾವಳಿಗಳು ಬಂದೇ ಬರ್ತವೆ ನೋಡಿಕೊಳ್ಳಿ ಅಂತಾರೆ. ಆವತ್ತೇ ಅಷ್ಟಾದರೆ ಇವತ್ತೆಷ್ಟು ಇರಬೇಡ. ಇವತ್ತು ಪಾಂಡವರ ಸಂಖ್ಯೆಯೇ ಕಡಿಮೆಯಾಗಿದೆ, ಅವರ ಅಂಶವೂ ಕಮ್ಮಿಯಾಗಿದೆ. ಇತ್ತ ಕೌರವರದ್ದು ಸಂಖ್ಯೆಯೂ ಬೆಳೆದಿದೆ, ಅವರ ಅಂಶವೂ ಹೆಚ್ಚಾಗಿದೆ, ಅವರ ಶಕ್ತಿಯೂ ಜಾಸ್ತಿಯಾಗಿದೆ. ಹೀಗೆ ಎರಡನ್ನು ಒಟ್ಟಿಗೆ ನಾವು ನೋಡಿಕೊಂಡಾಗ ಆಚೆ ದುಷ್ಟರು ಈಚೆ ಶಿಷ್ಟರು ಎಷ್ಟು ಕಷ್ಟವಾಗಿ ಜನ ಕೇಳಿದರು ಭ್ರಷ್ಟಾಚಾರ ಅಂದ್ರೆ ಏನು ಅಂತ. ಭ್ರಷ್ಟಾಚಾರ ಅಂದ್ರೆ ಭ್ರಷ್ಟ ಶಬ್ದದ ವಿರುದ್ಧ ಪದ ಶಿಷ್ಟ. ಶಿಷ್ಟಾಚಾರವೇ ಇವತ್ತಿಲ್ಲಾಗಿದೆ, ಆದ್ರದ್ದು ಎಲ್ಲಿ ಶಿಷ್ಟರೇ ಇಲ್ಲವೋ ಅಲ್ಲಿ ಭ್ರಷ್ಟ ಇರುತ್ತೆ. ನೋಡಿ, ನಾವೀಗ ಕೇಳದ್ ನಾವತ್ತು ಹೇಳಿದ್ದೆ, ಈಗಲೇ ಆರಂಭದಲ್ಲಿ ಹೇಳಿದ್ದೆ, ಆ ಶಬ್ದವನ್ನು ನಾವು ಯಾವ ರೀತಿಯಿಂದ ನಿಭಾಯಿಸಿ ನಮ್ಮ ಶಬ್ದವನ್ನು ಹಾಕಬಹುದು. ಇದು ಕೃಷ್ಣಪ್ರಿಯವಾದ ಸೌಂಡೋ? ಸಾಧ್ಯವೇ ಇಲ್ಲದ ಮಾತು. ನಾನು ನೇರ ಹೇಳುವವ, ಯಾಕೆ ನೇರ ಕೇಳುವುದರಿಂದ ನನಗೆ ನಾನು ತಿರುಗಿಸಿ ಕೇಳಲಿಕ್ಕೆ ಬರುವುದಿಲ್ಲ, ಹೇಳಲಿಕ್ಕೆ ಬರುವುದಿಲ್ಲ. ಯಾವ ಕೃಷ್ಣನು ಈ ಶಬ್ದವನ್ನು ಒಪ್ಪುವುದಿಲ್ಲ? ಆಚಾರ್ಯ ಮದ್ದೂರು ಹೇಳುತ್ತಾರೆ, ಹೇಳುವಾಗ ನೀನು ಮಾಡು, ದೇವರ ಗುಡಿಯಲ್ಲಿ ಸಪ್ತೋತ್ಸವದ ಹೊತ್ತಿನಲ್ಲಿ ಜನಸಾಗರ ಬಂದು ಸೇರಿದಾಗ ಅವರಿಗೆ ತಾತ್ವಿಕವಾದ ಪ್ರವಚನ, ಚಿಂತನೆ, ಆಟ, ಬಯಲಾಟ ಎಲ್ಲ ಕೊಡು. ಆದರೆ ಒಂದು ಎಚ್ಚರಿಕೆ ಅಂತಾರೆ ಆಚಾರ್ಯರು, ವೈದಿಕೈಹಿ ದಿನಸಪ್ತಕಂ ಅಂತಾರೆ. ಶಾಸ್ತ್ರೀಯವಾಗಿರಬೇಕೆನ್ನುವುದನ್ನು ಮಾತ್ರ ಮರೆಯಬೇಡ. ನಿನಗೆ ಜನ ಸಿಗ್ತಾರೆ ಅಂತೇಳಿ ಯಾರನ್ನ ಕರೆಸಿ ಮಾಡಬೇಡ. ಸಿಗದಿದ್ರೆ ಬಿಡಯ್ಯ ಅಂದ್ರು, ಜನರು ಬರಲಿಲ್ವ, ಜನರಿಲ್ವ, ಮಾಡುವವರು ಬೇಡ. ನೋ ಆರ್ಟಿಸ್ಟ್ ನೋ ಪ್ರೋಗ್ರಾಮ್, ಇದು ಆಚಾರ್ಯರ ವಾಕ್ಯ. ಇದ್ದರೆ ಮಾತ್ರ ಮಾಡಿಸು, ಶಾಸ್ತ್ರೀಯವಾಗಿ ಇರುವವರಿದ್ದರೆ, ಶಾಸ್ತ್ರೀಯ ನಾದ ವೈಭವ ಇದ್ದರೆ ಮಾತ್ರ ಮಾಡಿಸು, ಇಲ್ಲಾದ್ರೆ ಬೇಡ. ನಾ ಇವತ್ತು ಕೃಷ್ಣ ಹೇಳಿದ ಶ್ರೇಯಾನ ದ್ರವ್ಯಮಯ ಯಜ್ಞ ಜ್ಞಾನ ಯಜ್ಞ ಪರಂತಪ ಎನ್ನುವುದಕ್ಕೆ ನಾವು ಮನ್ನನೆಯೇ ಕೊಡುವುದಿಲ್ಲ. ದಿನದ 24 ಗಂಟೆಯಲ್ಲಿ 1 ಗಂಟೆ ಜ್ಞಾನ ಯಜ್ಞಕ್ಕೆ ನಾವು ಅವಕಾಶ ಕೊಡುವುದು, ಮಾಡಿಸುವುದು, ಮಾಡಲಿಕ್ಕೆ ಬಿಡುವುದು ಇಲ್ಲ ಅಂತಾದಿದ್ರೆ ದೌರಾತ್ಮ್ಯ ಧಾರ್ತರಾಷ್ಟ್ರದ ಅಂಧಪ್ರಜ್ಞೆಯವರ ನಾಡು ಎಷ್ಟು ದೊಡ್ಡದಾಗಿ ಬೆಳೀತಾ ಇದೆ ಎನ್ನುವುದು ಕಾಣಬಹುದು. ಇದು ಕಷ್ಟ, ಇದರ ವಿರೋಧ ಯಾರು ಮಾಡುವವರು, ಹೇಗೆ ಮಾಡುವುದು, ನಿಲ್ಲಿಸುವ ಕಥೆ ಏನು ಗೊತ್ತಿಲ್ಲ. ಅದಕ್ಕೆ ಶ್ರೀಪಾದರಿಗೆ ಬಿಟ್ಟಿದ್ದೇನೆ. ಒಟ್ಟು ಗೀತಾ ಮಂದಿರಕ್ಕೆ ಆ ದೌರ್ಜನ್ಯ ಬರಬಾರದು ಇಷ್ಟೇ ನಾನು. ಅದರ ಒಳಗೆ ಪ್ರವೇಶ ಮಾಡಿದ್ರೆ ನೀನು ಎಷ್ಟು ಬೇಕಾದ್ರೂ ಗೋಡೆಗೆ ಬಡಿಯಲಿದೆ, ನಮಗೆ ಸಂಬಂಧ ಇಲ್ಲ. ನಮ್ಮ ಕಿವಿಗೆ ತಾಗದಿದ್ದರೆ ಒಂದು ಕೃಷ್ಣನ ಸೇವೆ, ಆಚಾರ್ಯರ ಸೇವೆಯನ್ನು ಸುಂದರವಾಗಿ ಮಾಡಬೇಕು. ನಾನು ಹರಕೆ ಹೊತ್ತವ ರಥಬೀದಿಯಲ್ಲಿ ಮಾಡಬೇಕು ಅಂತ ಇವತ್ತು ಅದನ್ನು ಯೋಚನೆ ಮಾಡುತ್ತಾ ಇದ್ದೇನೆ. ವಿಶ್ವ ಪ್ರಸನ್ನ ತೀರ್ಥರಿಗೆ ಅದನ್ನು ನಾನು ಹೇಳಿದ್ದೆ, ಬೇಜಾರ್ ಚಿಕ್ಸ್ವಾಮಿಗಳಿಗೆ. ಅವರು ಬಹಳಷ್ಟು ಕಾಳಜಿ ವಹಿಸಿ ಉತ್ಸವದ ಹೊತ್ತಿನಲ್ಲಿ ಆದರೂ ರಥಬೀದಿಯಲ್ಲಿ ಒಂದು ಜ್ಞಾನಯಜ್ಞವನ್ನು ಹರಿಸಬೇಕು ಅಂತ ನನ್ನ ಪ್ರೇರಣೆಯಿಂದ ನನ್ನ ಒತ್ತಾಯದಿಂದ ಯುವ ಬೃಂದವನ್ನು ನಿಲ್ಲಿಸಿ ಮಾಡಿದರು. ಅದಕ್ಕೂ ಆನೆ ಬರುವುದೇನು, ರಥ ಬರುವುದೇನು, ದೊಂದಿಗಳು ಬರುವುದೇನು, ಏನೋ ಕಾಟ, ಚೆಂಡೆಯವರದ್ದು ಹೊಡೆತ ಏನೋ, ಆದರೂ ಅವರೇನೋ ನಿಭಾಯಿಸ್ತಾ ಇದ್ದಾರೆ. ಬಹಳ ಕಷ್ಟದಲ್ಲಿ ಒರೆಸಿಕೊಂಡು ತಾಗಿಕೊಂಡು ಪರಚಿಕೊಂಡು ಹೋಗ್ತಾರೆ. ಒಂದು 13 ಗಂಟೆ 20 ನಿಮಿಷ ಕೊನೆ ಹೊತ್ತು ಅಂತ ರಥಬೀದಿಯಲ್ಲಿ ನಿರಂತರ ಆಗಬೇಕಾದ್ದು ಜ್ಞಾನಯಜ್ಞ. ಆಚಾರ್ಯ ಮಧ್ವರ ನಡೆದಾಡಿದ ಗಾಳಿ ಉಸಿರು ಇವತ್ತು ಇರುವ, ಇವತ್ತು ನಾವಲ್ಲಿ ನಿಂತರೆ ಆಚಾರ್ಯ ಮಧ್ವರ ಗಾಳಿಯನ್ನು ನಮ್ಮ ಒಳಗೆ ಸೇವಿಸಿಕೊಳ್ಳಬಹುದು ಅಂತ ರಥಬೀದಿ ಬಹಳ ಚೆನ್ನಾಗಿ ಕೃಷ್ಣನ ಆಟಕ್ಕೆ ಬಿಟ್ಟ, ಚಿಂತನೆಗೆ ಬಿಟ್ಟ ನೆಲ ಆಗಿದೆ. ಅಲ್ಲಿ ಮಹಾಭಾರತ ಪ್ರವಚನ ಆಗಬೇಕು. ಆ ಕ್ಷಣ ಜನ್ಮಾಂತರದಲ್ಲಿ ಅದು ಬರಬಹುದು, ಇನ್ಯಾವತ್ತು ಗೊತ್ತಿಲ್ಲ. ನಮಗೂ ನಿಮಗೂ ಕಾಯ್ಬೇಕು, ನಾವು ಪಕ್ವವಾಗಬೇಕು. ಈಗ ಕಾಯ್ಬೇಕು ಮತ್ತೆ ಹಣ್ಣಾಗಬೇಕು. ಈಗ ಕಾಯಿ ಆಯಿತು, ಇನ್ನು ಹಣ್ಣಾಗಬೇಕು. ಹಣ್ಣಾದಾಗ ಎಲ್ಲಿಯೋ ದೇವರು ಕರುಣಿಸ್ಯಾನು ಗೊತ್ತಿಲ್ಲ. ಹೀಗೆ ಒಂದು ದೃಷ್ಟಿಯಿಂದ ವಿರಾಟನ ನಗರದಲ್ಲಿ ನಿಂತ ಅಜ್ಞಾತವಾಸವನ್ನು ಕಳುಹಿಸಿಕೊಂಡ ಪಾಂಡವರು ಇತ್ತ ಕೀಚಕ ಸತ್ತ ಅಂತ ಗೊತ್ತಾಗಿ 4ನೇ ಪರ್ವ ವಿರಾಟ ಪರ್ವ, ಅಲ್ಲಿಯೂ ಅವಾಂತರ ಪರ್ವ. ವ್ಯಾಸರು 100 ಪರ್ವ ಮಾಡಿದ್ದಾರೆ. ಏತತ್ ಪರ್ವ ಶತಂಪೂರ್ಣಂ ವ್ಯಾಸೇನೋಕ್ತಂ ಮಹಾತ್ಮನ. ಅವಾಂತರ ಪರ್ವಗಳು ಸೇರಿ ಒಟ್ಟಿಗೆ 100 ಪರ್ವ. ಇದು ಶತ ಒಂದು ವ್ಯವಸ್ಥೆ, 100ರ ವ್ಯವಸ್ಥೆ. 100 ಅಂದ್ರೆ ಪೂರ್ತಿ ಆಯಿತು. ಆ 100 ಪರ್ವದಲ್ಲಿ ಮುಖ್ಯ ಪರ್ವ 18. 18ರಲ್ಲಿ 4ನೇ ಪರ್ವ ವಿರಾಟ ಪರ್ವ, ಅಲ್ಲಿ ಮತ್ತೆ ಅವಾಂತರ ಪರ್ವದಲ್ಲಿ ಪಾಂಡವರ ಪ್ರವೇಶ ಪರ್ವ,
ಸಮಯ ಪಾಲನ ಪರ್ವ, ಕೀಚಕ ವಧೆ ಪರ್ವ, ನಾಲ್ಕನೆಯದ್ದು ಈಗ ಗೋಗ್ರಹಣ ಪರ್ವ. ಎಲ್ಲ ಗೋವುಗಳನ್ನು ಮುತ್ತಿಗೆ ಹಾಕಬೇಕು ಅಂತ, ಎಳ್ಕೊಂಡು ಹೋಗಬೇಕು ಅಂತ ಪಾಂಡವರ ಸೂಚನೆಯನ್ನು ಯೋಚನೆ ಮಾಡಿಕೊಂಡು ಕೌರವರು ಪಿತೂರಿ ಮಾಡಿದ್ರು. ಕೀಚಕ ಸತ್ತ ಅಂದಾಗ ದೂರು ಕೊಟ್ಟರು, ಎಲ್ಲಿಯೂ ಸಿಗಲಿಲ್ಲ ಪಾಂಡವರು ಅಂತ ದೂತರು ಹೇಳಿದ್ರು. ಒಂದು ಮಾತ್ರ ಸುದ್ದಿ ಸಿಕ್ಕಿದೆ, ಕೀಚಕ ಸತ್ತ ಅಂತ. ಕೀಚಕ ಅನ್ನುವನು ಸಾಯುವ ಪ್ರಸಂಗವೇ ಇಲ್ಲ. ಭೀಷ್ಮನಿಂದಲೂ ಮಣಿಸಲಾರದ ಶಕ್ತಿ ಕೀಚಕ, ಜರಾಸಂಧನಿಗೂ ಆಗದ ಶಕ್ತಿ ಅದು ಕೀಚಕ ಅಂದ್ರೆ. ಕೀಚಕ ಸತ್ತ ಅಂದ್ರೆ ಇದು ಭೀಮನದ್ದೆ ಎನ್ನುವ ಗಟ್ಟಿತನದಿಂದ ಸೋಲದ ವಿರಾಟನನ್ನು ಹಸ್ತಿನಪುರಕ್ಕೆ ಸೇರಿಸಿಬಿಡುವ ಅಂತ ಹೇಳಿಕೊಂಡು ಒಂದು ಯೋಚನೆ ಮಾಡಿಕೊಂಡು ಕುರುಕುಲ ಯುದ್ಧಕ್ಕೆ ತಯಾರಾಗಿದೆ. ಅಲ್ಲಿ ಖಂಡಿತವಾಗಿಯೂ ಅಜ್ಞಾತವೇಷದಲ್ಲಿ ಕೂತ ಪಾಂಡವರು ಸಿಕ್ಕಿಯೇ ಸಿಗ್ತಾರೆ. ಹೌದಾದರೆ ಸಿಕ್ಕಿದರೆ ಮುಗಿದೋಯಿತು, ಮತ್ತೆ ಅವರು 12 ವರ್ಷ ಕಾಡಿಗೆ ಹೋಗ್ಲಿ, ಮತ್ತೊಮ್ಮೆ 1 ವರ್ಷ ಅಜ್ಞಾತವಾಸ ಮಾಡಲಿ, ನಮ್ಮ ಕರಾರಿನಂತೆ ಅವರು ಮತ್ತೆ ಸೋಲ್ತಾರೆ ಹೋಗ್ಲಿ. ಇಲ್ಲ, ಪಾಂಡವರಿಲ್ಲ, ವಿರಾಟ ಸಿಕ್ಕಿದ. ಇಷ್ಟರವರೆಗೆ ಮಣಿಯದ ಒಬ್ಬ ರಾಜ, ಒಂದು ಊರು ನಮ್ಮ ಕೈಗೆ ಬರ್ತದೆ. ಕೀಚಕ ಸತ್ತ ನಂತರ ಹೆಮ್ಮೆಯಿಂದ ಇಷ್ಟರವರೆಗೆ ತಲೆ ಎತ್ತಿ ನಡೆದ ವಿರಾಟ ನಮ್ಮ ಅಡಿಯಾಳು ಆಗ್ತಾನೆ ಅಂತೇಳಿ ಎರಡೂ ಆಗ್ತದೆ ಅಂತ. ಒಂದೇ ಕೆಲಸ ಯುದ್ಧ ಮಾಡುವ, ಸಿಕ್ಕಿದರೆ ಪಾಂಡವರು ಇಲ್ಲಾದ್ರೆ ವಿರಾಟ ಹೇಳಿಕೊಂಡು ಹೊರಟರು. ಇತ್ತ ತ್ರಿಗರ್ತ ಪಕ್ಕದ ದೇಶದವ, ಯಾವತ್ತು ವಿರಾಟನಿಂದ ಪೆಟ್ಟು ತಿಂದವ, ಕೀಚಕನ ಸಹಾಯದಿಂದಾಗಿ ಸುಶರ್ಮ ಅವನು ಹೇಳಿದ, ಮೊದಲು ನಾನು ಹೋಗ್ತೇನೆ ಅಂದ. ಅವನು ಹೋಗಿ ಗೋವುಗಳನ್ನು ಅಪಹಾರ ಮಾಡಿದ. ಅಷ್ಟೊತ್ತಿಗೆ ವಿರಾಟ ಅವನ ಮೇಲೆ ಮುನ್ನುಗ್ಗಿದ್ದ. ವಿರಾಟನನ್ನೇ ಅವನು ಸೆರೆ ಹಿಡಿದು ಬಿಡ್ತಾನೆ ತ್ರಿಗರ್ತ. ಅಷ್ಟೊತ್ತಿಗೆ ಭೀಮಸೇನ ಧರ್ಮರಾಜ ಹೇಳಿ ವಿರಾಟನನ್ನು ಬಿಡಿಸಿ ತ್ರಿಗರ್ತನನ್ನು ಎಳಕೊಂಡು ಬಂದು ಸುಶರ್ಮನನ್ನು ಧರ್ಮರಾಜನಲ್ಲಿಗೆ ಬೀಳಿಸ್ತಾನೆ. ಧರ್ಮರಾಜ ಬಿಡಯ್ಯ ಹೋಗ್ಲಿ ಪಾಪ ಅಂತಾನೆ, ಬಿಟ್ಟುಕೊಟ್ಟು. ಇದು ಹೊರಗೆ ನಡೆದಿದೆ, ರಾತ್ರಿ ಆಗಿ ಹೋಗಿದೆ. ಬೆಳಿಗ್ಗೆ ಊರು ಹೊರಗೆ ನಿಂತ ವಿರಾಟ ಅವನ ಪರಿವಾರದವರು ಒಳಗೆ ಬರಬೇಕಷ್ಟೇ ಅರಸೊತ್ತಿಗೆಯಲ್ಲಿಗೆ ರಾಜ್ಯಕ್ಕೆ. ಇತ್ತ ಪಿತೂರಿಯಂತೆ ಕೌರವರು ಮತ್ತೊಂದು ಕಡೆಯಿಂದ ಇನ್ನೊಂದು ಗುಂಪನ್ನು ಗೋವುಗಳನ್ನು ಎಗರಿಸಿದ್ದಾರೆ. ಅಲ್ಲಿಗೆ ಯಾರು ಯುದ್ಧಕ್ಕೆ ಹೋಗುವುದು? ಉತ್ತರ ಕುಮಾರ ಹೊರಟ, ಭೂಮಿಂಜಯ ಅಂತ ಅವನ ಹೆಸರು. ಅವನಿಗೆ ವರ್ತಮಾನ ಬಂತು, ಮಗ ಉತ್ತರ ಹೊರಟ, ನನಗೊಂದು ಸಾರಥ್ಯ ಬೇಕು ಅಂದ. ಬರನ್ನಳೆ ಹೊರಟ್ಲಿ, ಯಾವುದೋ ಒಂದು ಯುದ್ಧದಲ್ಲಿ ಸತ್ತೋಗಿದ್ದ, ನನ್ನ ಸಾರಥಿ ಈಗ ಸಾರಥಿ ಇಲ್ಲ ಅಂದ. ಧರ್ಮರಾಜ ಹೇಳಿದ, ದ್ರೌಪದಿ ಹೇಳಿದ್ಲು ಬೃಹನ್ನಳೆ ಆಗಬಹುದು ಅಂತ. ಬೃಹನ್ನಳೆ ಹೋಗಿದ್ದಾಳೆ, ಇವ ಸೈನ್ಯ ನೋಡಿ ಹೆದರಿ ಪದರಾಡಲ್ಲಿಂದ ರಥದಿಂದ ಹಾರಿ ಉತ್ತರ ಕುಮಾರ. ಬೃಹನ್ನಳೆ ಹೋಗಿ ಎಳ್ಕೊಂಡು ಬಂದು ಕುಳ್ಳಿರಿಸಿ, ಏ ಓಡುದೆಲ್ಲಿಗ ಅಂತ. ಇದನ್ನೆಲ್ಲ ನೋಡ್ತಾ ಇದ್ದಾರೆ ಕುರು ಪಾಳಯದವರು. ಯಾವುದೊಂದು ಹೆಣ್ಣು ಓಡಿ ಹೋಗಿ ಗಮ್ಮತ್ ಮಾಡಿಕೊಂಡು ಒಬ್ಬನನ್ನು ಹಿಡಿದು ರಥದಲ್ಲಿ ಹಾಕಿದೆ ಅಂತ. ರಥ ತಿರುಗಿದೆ, ಅವರು ಕಟ್ಟಿತ್ತ ಶಮಿ ಮರದ ಪಕ್ಕಕ್ಕೆ ಬಂದಿದೆ, ಆಯುಧಗಳನ್ನು ಹಾಕಿಕೊಂಡಿದೆ. ನೀನು ಯಾರಯ್ಯ ಅಂತ ಉತ್ತರ ಕೇಳಿಕೊಳ್ಳುತ್ತಾನೆ. ನಾನೇ ಅರ್ಜುನ ಅಂದ. ಹಾಗಾದ್ರೆ ಅರ್ಜುನನ ಹತ್ತೆ ಹೆಸರು ಹೇಳ್ತೀಯಾ ಅಂತ. ನೀವ ಅವನನ್ನು ಪರೀಕ್ಷೆ ಮಾಡುವ ವಿಧಾನ. ಹೂ ಅಂದ, ಹೇಳ್ತೇನೆ ಅಂದ. ಅರ್ಜುನ ಫಲ್ಗುಣ ಜಿಷ್ಣು ಕಿರೀಟಿ ಶ್ವೇತವಾಹನ ಬೀಭತ್ಸು ವಿಜಯ ಪಾರ್ಥ ಸವ್ಯಸಾಚಿ ಧನಂಜಯ. ಇನ್ನೊಂದು ಹೆಚ್ಚಿಗೆ ಬೇಕಾ? ಕೃಷ್ಣ ಅಂತ ಸೇರಿಸಿಕೋ ಅಂದ. ನೀನು ಹೆಸರು ಹೇಳಿದ್ರೆ ನಾನು ಒಪ್ಪಿಕೊಂಡೆ, ಆದ್ರೆ ಬಾಯ್ಪಾಠ ಮಾಡಿದ್ರೆ ಅದು ಹೋದಲ್ಲ. ಅದ್ರ ಅರ್ಥ ಹೇಳು ಅಂದ. ನೋಡಿ ಅರ್ಥ ಹೇಳಿಕೊಂಡ. ನೋಡು, ಬಹಳ ನನಗೆ ಸರಿಸಾಟಿಯಾದ ಒಂದು ಬಣ್ಣವುಳ್ಳ ವ್ಯಕ್ತಿ ಇನ್ನೊಬ್ಬ ಇಲ್ಲ, ನಾನಾದ್ರಿಂದ ಅರ್ಜುನ, ಮತ್ತೆ ನಾನು ಫಲ್ಗುನ, ಆ ನಕ್ಷತ್ರದಲ್ಲಿ ಬಂದವ. ನಾನು ಯಾರಿಗೂ ಯಾವತ್ತೂ ಸಹ ನನ್ನ ಮೈಯಲ್ಲಿ ಗಾಯ ಆಗುವುದು ಅಣ್ಣ ನೋಡಬಾರ್ದು, ಅಣ್ಣನ ಮೈಯಲ್ಲಿ ಗಾಯ ಆದದ್ದು ನಾನು ಮಾಡಬಾರ್ದು. ನೋಡಿದರೆ ಗಾಯ ಮಾಡಿದವ ಇಲ್ಲ ಇನ್ನೊಮ್ಮೆ ನೋಡ್ಲಿಕ್ಕೆ. ಇದು ನನ್ನದು ಜಿಷ್ಣು ನಾಮದ ಅರ್ಥ ಅಂದ. ನನಗೆ ಯುದ್ಧದ ಸಂದರ್ಭದಲ್ಲಿ ಸ್ವರ್ಗದ ಮೇಲೆ ಕೂತಾಗ ಇಂದ್ರ ತನ್ನ ಕಿರೀಟ ಇಟ್ಟಿದ್ದಾನೆ, ನಾನು ಕಿರೀಟಿ. ಎಲ್ಲರಿಗೂ ಕಿರೀಟ ಇರ್ತದೆ, ಆದರೆ ಸ್ವರ್ಗದ ಕಿರೀಟ ಯಾರಿಗಿದೆ? ನಾನು ಮಾತ್ರ ಹೊತ್ತವ. ಮನುಷ್ಯ ಲೋಕದಲ್ಲಿ ಇದ್ದು ಸ್ವರ್ಗದ ಕಿರೀಟ ಹೊತ್ತುಕೊಂಡ ತಿರುಗಿದ ವ್ಯಕ್ತಿಯಿಂದ ನಾನೊಬ್ಬ ಕಿರೀಟಿ. ನನ್ನ ಕುದುರೆ ರಥದ್ದು ಬಿಳಿ ಅಂದ್ರೆ ಬಿಳಿ, ಅದು ಸಾಯುವುದಿಲ್ಲ, ಅದೇನು ಘಾಸಿ ಆಗಲಿಕ್ಕಿಲ್ಲ. ಅಂತಹ ಅದ್ಭುತವಾದಂತಹ ಕುದುರೆ ಉಳ್ಳ ಗಾಡಿ ನನ್ನದಾದ್ರಿಂದ ನಾನು ಶ್ವೇತವಾಹನ. ನಾನು ಎಂದೂ ಯುದ್ಧ ಮಾಡುವಾಗ ಯಾರಿಗೋ ಹೇಸಿಗೆ ಆಗುವಂತೆ ಯುದ್ಧ ಮಾಡುವುದೇ ಇಲ್ಲ. ಎಷ್ಟು ಬೇಕೋ ಅಷ್ಟು ಚೌಕಟ್ಟಿನ ಯುದ್ಧ ನಾನು. ಎಲ್ಲಿದ್ರೂ ಹಾಗೆ ಬೇಕೋ ಆದ ಹಾಗೆ, ದ್ರುಪದನ ಗರ್ವಭಂಗ ಇರಲಿ, ಸುಭದ್ರೆಯ ಅಪಹಾರ ಇರಲಿ, ಯಾವ ಕಡೆಯಲ್ಲಿ ಕಾಂಡವದ ದಾಹವೇ ಇರಲಿ, ಎಲ್ಲಿಯೋ ಒಂದು ನಿಯಮಿತವಾದ ಯುದ್ಧ, ಅಂಕೆ ಮೀರಿದ ಹೇಸಿಗೆ ತನ ತೋರಿಸುವ ಯುದ್ಧವೇ ನನ್ನದಲ್ಲ. ಆದ್ರೆ ನಾನು ಬೀಭತ್ಸುವು, ನಾನು ಹೊರಟರೆ ಗೆದ್ದೇ ಬಂದೆ, ಅದು ನಾನು ವಿಜಯ. ನಾನು ಅಮ್ಮನಿಗೆ ಹೇಳಿದ ಮಗ ಪಾರ್ಥ. ನಾನು ಎರಡೂ ಕೈಯಲ್ಲಿಯೂ ಬಾಣ ಬಿಡುತ್ತೇನೆ, ಬಿಲ್ಲಿ ಎಳಿತೇನೆ, ಅದರಲ್ಲಿ ಎಡಗೆ ಜೋರು. ಆದ್ರೆ ನಾನು ಸವ್ಯಸಾಚಿ, ರಾಜಸೂಯಕ್ಕೆ 7 ದ್ವೀಪವನ್ನು ಗೆದ್ದು ಸಂಪತ್ತು ತಂದು ಹೇರಳವಾಗಿ ಸುರಿದವ ನಾನು ಧನಂಜಯ.
ತಾಂಡವದಲ್ಲಿ ನಾವಿಬ್ಬರು ಒಂದೇ ರಥದಲ್ಲಿ ನಿಂತು ಅಗ್ನಿಯನ್ನು ತೃಪ್ತಿಪಡಿಸಿದ್ದರಿಂದ ನನಗೂ ಒಂದು ದೇವತೆಗಳ ಹೆಸರು ಕೊಟ್ಟರು, ನೀನು ಕೃಷ್ಣ ಅಂತ. ಹಾಗಾಗಿ ಈ ನಾಮಸ್ಮರಣೆಯೇ ಮುಂದಿನ ಬದುಕಿನಲ್ಲಿ ಒಂದು ಜಯ ಕೊಡುವ ನಮೂನೆ ಅಲ್ಲವೋ ಅಂತ ಕೇಳುತ್ತಾನೆ. ಇದೊಂದು ಮಂತ್ರ ಅಂತ. ಹಾಗಾಗಿ ನಾನು ಮತ್ತೆ ನೆನಪಿಸಿಕೊಂಡೆ, ಇದನ್ನು ಹೇಳಿದ್ದೇನೆ ಮತ್ತೆ ನೆನಪಿಸಿಕೊಂಡು, ನಮ್ಮ ಮುಂದಿನ ವಿಜಯ ಯಾತ್ರೆ ಅರ್ಜುನನ ಗಾಂಡೀವದ ಧ್ವನಿಯೊಂದಿಗೆ ನಡೆಯಬೇಕು ಅಂತ. ಖುಷಿಯಾಯಿತು ಉತ್ತರನಿಗೆ. ಹೊರಟದ್ದೆಲ್ಲಿಗೆ ಕೇಳಿದ, ರಥ ಹೋಗ್ಲಿ, ಶಮಿಗೆ ಪ್ರದಕ್ಷಿಣೆಯಾಗಿಕೊಂಡು ರಥ ಹೊರಟು ಬಂದಿದೆ. ಸಿಂಹಧ್ವಜ ವಿರಾಟನದ್ದು, ಅದು ತೆಗೆದು ಹಾಕಿದ ಅರ್ಜುನ. ವಾನರನ ನೆನೆದ, ಮೊದಲು ಬೇಕಾದ್ದು ಗುರುಸ್ಮರಣೆ. ವಾನರ ಧ್ವಜದಲ್ಲಿ ಬಂದು ಕೂತ ಹನುಮಂತ ಹೇಳಿದ್ದನವ, ಸೌಗಂಧಿಕ ಹೂತರನ್ನು ಹೋಗುವಾಗ ಭೀಮಸೇನಲ್ಲಿ ಬಾಲ ಎತ್ತಲಿಕ್ಕಾಗದೆ ಇದ್ದಾಗ ಗಮ್ಮತ್ತು ಮಾಡಿ ಹನುಮಂತ ಹೇಳಿದ, ನಾನು ಸುಮ್ಮನೆ ಗಮ್ಮತ್ತು ಮಾಡಿದೆ, ನನಗೆ ಎತ್ತಲಿಕ್ಕೆ ಆಗುವುದಿಲ್ಲ ಅಂತ ಜನ ಹೌದು ಅಂತ ತಿಳ್ಕೊಳ್ಳಿ ಅಂತ. ಭೀಮಸೇನ ಹೇಳ್ತಾನೆ, ನನಗೆ ಗೊತ್ತುಂಟು, ನಾನು ದೊಡ್ಡ ಶಬ್ದ ಆಯಿತು ಅಂತ ನೋಡಿದ್ದಲ್ಲ ನಿನ್ನನ್ನು. ಹೌದು, ಶಬ್ದ ಮಾಡಿದ್ಯಾರು ನಾನೇ ಅಂತಾನೆ ಹನುಮಂತ. ಹೇಗೆ, ಬಾಲ ಬಡದದಲ್ಲ ಅಂತಾನೆ. ಮತ್ತೆ ಬಾಲ ಎತ್ತಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾನೆ, ಶಬ್ದ ಮಾಡಿ ಆಗಿದೆ. ದೊಡ್ಡ ಶಬ್ದ ಮಾಡಿ ಬ್ರಹ್ಮಾಂಡ ಸ್ಫೋಟದಂತ ಒಂದು ಸದ್ದು ಅಲ್ಲಿಗೆ ಬಂದಿದೆ. ಆ ಹನುಮಪ್ಪ ದೊಡ್ಡ ಬಾಲವನ್ನು ಎತ್ತಿ ನೆಲಕ್ಕೆ ಬಡದಿದ್ದಾನೆ. ಮತ್ತೆ ಹೇಳ್ತಾನೆ, ಭೀಮನ ಹತ್ರ ಎತ್ತಲಿಕ್ಕೆ ಆಗಲಿಲ್ಲ ಅಂತ, ಗಮ್ಮತ್ ಮಾಡಿದೆ ಅಂತ. ಹಾಗೇನ್ ಮಾಡುವ ಕೇಳಿದ್ದ, ನೀನು ಯುದ್ಧ ಸಂದರ್ಭದಲ್ಲಿ ಅರ್ಜುನನ ಗಾಡಿಯ ಮೇಲೆ ಧ್ವಜವಾಗಿ ಬರಬೇಕು. ಪ್ರತ್ಯಕ್ಷ ಧ್ವಜ ವಾನರ ಧ್ವಜ ಇತ್ತು. ಆಗ ನಾನು ಕೂಗ್ತೇನೆ, ಭೀಮಸೇನೆ ಹೇಳುವುದು, ನಾನು ವೈರಿ ಆಕ್ರಮಣದಲ್ಲಿ ಖುಷಿಯಾದಾಗ ಕೂಗಿ ಬಿಡುವುದುಂಟು, ಕೂಗಿದಾಗ ನಿನಗೆ ಗೊತ್ತಾಗ್ತದೆ, ನೀನು ಗಟ್ಟಿ ಕೂಗಿಬಿಡು ನನ್ನೊಟ್ಟಿ ಅಂತ. ಆಯ್ತು ಅಂದ. ಅವನಿಗೆ ಕೂಗುವ ಕೆಲಸವನ್ನು ಕೊಟ್ಟಿದ್ದಾನೆ. ಹಾಗಾಗಿ ವಾನರ ಪ್ರತ್ಯಕ್ಷನಾಗಿದ್ದಾನೆ. ಕಿರೀಟಿಯ ಧ್ವಜದಲ್ಲಿ ಕೂತು ಬಿಟ್ಟ, ಶಂಖ ಹಿಡಿದುಕೊಂಡ, ನಾದ ಮಾಡಿದ. ಮೊದಲು ಮಾಡಬೇಕಾದ ವಿಷಯ ಶಂಖನಾದ. ಓಂಕಾರದ ಅಭಿವ್ಯಕ್ತಿ, ಉದ್ದಕ್ಕೆ ದೊಡ್ಡದಾಗಿ ಶಂಖ ಊದಿಬಿಟ್ಟಿದ್ದಾನೆ. ಶಂಖನಾದ ಮಾರ್ದನಿಗೊಂಡಿದೆ, ಇಡಿಯ ಪಾಳೆಯಕ್ಕೆ ಅದು ಬಡಿದಿದೆ, ಬಡಿದೆಬ್ಬಿಸಿದೆ, ಎಬ್ಬಿಸಿ ಮಲಗಿಸಿದೆ. ಎಷ್ಟೋ ಜನರು ಹೆದರಿ ಕಂಗಾಲಾಗಿದ್ದಾರೆ. ಆ ನಾದ ಕೇಳಿ ದ್ರೋಣ ಹೇಳಿಬಿಟ್ಟ, ಮೊದಲೇ ಹೇಳಿದ. ಆ ಹೆಣ್ಣು ಓಡಿ ಹೋಗಿ ಉತ್ತರನ್ನು ಎಳೆದು ಹಾಕುವಾಗಲೇ ದ್ರೋಣ ಬಹಳ ಚೆನ್ನಾಗಿ ಒಂದು ಮಾತು ಹೇಳುತ್ತಾನೆ, ಭಾರಿ ಚಂದವಾದ ಒಂದು ಮಾತದು. ನದಿ ಜಲಂ ಕೇಶವ ನಾರಿಕೆ ತುಹು ನಗಾಕ್ವಯೋ ನಾಮ ನಗಾಧಿರಾಜ ಅಂತ ಹೇಳಿಕೊಳ್ಳುವ ಒಂದು ವಿಚಿತ್ರವಾದ ಶ್ಲೋಕ. ಅರ್ಥ ಯಾರಿಗೆ ಆಗುದು? ನದಿ ಜಲಂ ಕೇಶವ ನಾರಿಕೇತು ನಗಾಕ್ವಯೋ ನಾಮ ನಗಾರಿಸೂನು, ಇದನ್ನು ನಗಾರಿಸೂನು, ನಗಾರಿಯ ಮಗ. ನದೀಜಲಂ, ನದೀಜಲ, ಕೇಶವ, ಕೇಶವಗರಿಯುದು, ನಾರಿಕೇತು, ನಾರಿಕೇತು ಅಂದ್ರೆ ಕೆಲವೊಮ್ಮೆ ನಾರಿಕೇಲ ಅಂತ ತೆಂಗಿನ ಕಾಯಿಯೋ ಬೊಂಡವೋ ಆಗುವುದು. ಅರ್ಥ ಆಗೋದಿಲ್ಲ ಶ್ಲೋಕ. ಅರ್ಥ ಆಗದಾಗಿ ಮಾತಾಡಿದ ದ್ರೋಣ, ಸಂಸ್ಕೃತವೇ, ಭೀಷ್ಮನಿಗೆ ಅರ್ಥ ಇದೆ. ನದೀಜ ಲಂಕೇಶವ ನಾರಿಕೇತು ನಗಾಕ್ವಯೋ ನಾಮ ನಗಾರಿಸೂನು ಅಂದ. ಇವನ್ ಯಾರು ಗೊತ್ತಾಯ್ತ ಅಂತ, ನದೀಜ, ಓ ನದಿಯಲ್ಲಿ ಹುಟ್ಟಿದ ಗಂಗಾಪುತ್ರನಾದ ಭೀಷ್ಮನೇ. ಲಂಕೇಶವನ ಅರಿಕೇತು, ಲಂಕೇಶವನ ಅರಿಕೇತು, ರಾವಣನ ಉದ್ಯಾನಕ್ಕೆ ವೈರಿಯಾಗಿ ನಿಂತವನ ಧ್ವಜ ಹೊತ್ತವ ಅಂದ್ರೆ ಹನುಮ ಧ್ವಜದವ ಅಂತ ಅರ್ಥ. ನಾವು ನದಿ ಜಲಂ ಕೇಶವ ನಾರಿಕೇತು ಹೀಗೆ ಸ್ಪ್ಲಿಟ್ ಮಾಡಿ ಓದ್ತೇವೆ, ಅರ್ಥವೇ ಆಗುವುದಿಲ್ಲ. ಬರೆಯೋರು ಹಾಗೆ ಬರೆದಿರ್ತಾರೆ, ಎಂತದೋ ಶ್ಲೋಕ ಆಗತ್ತೆ. ನದಿ ಜಲಂ ಕೇಶವ ನಾರಿಕೇತು ನಗಾಕ್ವ ಯೋ ನಾಮ, ನಗ ಅಂದ್ರೆ ಪರ್ವತ, ಪರ್ವತದ ಒಂದು ಹೆಸರು, ಪರ್ವತ ಅಲ್ಲ, ನಗ ಅಂದ್ರೆ ಒಂದು ಮರ, ಹೋಗದೇ ಇರತಕ್ಕ ವಸ್ತು, ಮರ, ಮರದ ಹೆಸರು. ಅರ್ಜುನ ಅಂತ ಒಂದು ಮರಕ್ಕೆ ಹೆಸರಿದೆ, ಅರ್ಜುನ ವೃಕ್ಷ ಅಂತ, ಅದೇ ಹೆಸರಿ ನಮ. ನಗ ಅರಿಸುನು, ನಗದ ಅರಿಯಾದ, ನಗ ಅಂದ್ರೆ ಪರ್ವತ, ಪರ್ವತಕ್ಕೆ ಅರಿ ಅಂದ್ರೆ ಅದರ ರೆಕ್ಕೆ ಕಡಿದವ ಇಂದ್ರ, ಅವನ ಮಗ. ನಗಾರಿ ಅಂತ ಇಂದ್ರ ಹೇಳಬೇಕು, ನಗಾರಿ ಅಂದ್ರೆ ಇಂದ್ರ ಆಗುವುದಾದ್ರೂ ಎಲ್ಲಿಂದ ನೋಡಿ, ಎಷ್ಟು ಚಂದ. ಹೀಗೆ ಬಹಳ ಸುಂದರವಾಗಿ ಒಂದು ಮಿಸ್ಟೇಕ್ ಲ್ಯಾಂಗ್ವೇಜ್ ಹಾಕಿ, ಸಂಸ್ಕೃತ ಸಂಸ್ಕೃತವೇ, ಒಂದು ಕಡೆಯಲ್ಲಿ ನಗ ಅಂದ್ರೆ ಮರ, ಒಂದು ಕಡೆಯಲ್ಲಿ ನಗ ಅಂದ್ರೆ ಪರ್ವತ, ಯಾವುದಕ್ಕೆ ಯಾವ ಅರ್ಥ ಮಾಡಿಕೊಂಡು ಅರ್ಥ ಆಗುವಾಗಿ ಹೇಳಿಕೊಟ್ಟ ಒಂದು ವ್ಯವಸ್ಥೆ. ಇಂತಹ ಲೆಕ್ಕದಲ್ಲಿ ಅರ್ಜುನ ಅಂತ ಮೊದಲೇ ಹೇಳಿದ್ದ. ದ್ರೋಣ ಹೀಗೆ ಹೇಳುತ್ತಾನೆ, ಹೊರಡುವಾಗ ಕೇಳಿಕೊಂಡ. ಉತ್ತರ ಕೇಳುತ್ತಾನೆ ಅರ್ಜುನ, ನಿನಗೆ ಯಾರು ಸಹಾಯ? ಇಷ್ಟೆಲ್ಲ ಬಹಳ ದೊಡ್ಡದಾದ ಕುರು ಸೈನ್ಯದ ಮೇಲೆ ಏಕಾಏಕಿ ಆಕ್ರಮ ಮಾಡತಕ್ಕಂಥ ಹುಮ್ಮಸ್ಸು ನಿನಗುಂಟಾದ್ರೆ ನಿನ್ನ ಬೆಂಬಲ ಯಾರು? ಅದಕ್ಕೆ ಅರ್ಜುನ ಹೇಳುತ್ತಾನೆ, ಬೆಂಬಲ ಯಾರು ಬೇಕಯ್ಯ, ಯಾಕೆ ಬೆಂಬಲ ಬೇಕು ನೋಡಿ. ಆ ಬೆಂಬಲ ಯಾಕೆ ಅಂತ ಕೇಳಿಕೊಳ್ಳುವಾಗಲೂ ಒಂದು ವಿನಯ, ಅದರೊಟ್ಟಿಗೆ ಒಂದು ಧೈರ್ಯ, ಇದೆರಡು ಮೆಚ್ಚುವಂತೆ ಮಾತಾಡಿದ ಅರ್ಜುನ ಹೇಳ್ತಾನೆ. ಉಪಜೀವ್ಯ ಗುರುಂ ದ್ರೋಣಂ ಕದಮೇತಾನ್ನ ಯೋಧಯೇ, ನಾನು ದ್ರೋಣರ ಹೆಸರು ಹೇಳಿಕೊಂಡು ಯಾಕೆ ಯಾರನ್ನು ಹೋರಾಡಬಾರದು? ಇದು ಅವನಲ್ಲಿರತಕ್ಕ ಆತ್ಮವಿಶ್ವಾಸ. ನನ್ನ ಬೆನ್ನ ಹಿಂದೆ ಗುರುಗಳಿದ್ದಾರೆ, ಗುರು ರಕ್ಷೆ ಉಂಟ, ಮುಗಿದೋಯ್ತು. ಹೇಳುತ್ತಾರೆ ಆಡು ಭಾಷೆಯಲ್ಲಿಯೂ, ಹರಿರುಷ್ಟೇ ಗುರುತ್ರಾತ ಅಂತ.
ದೇವರಿಗೂ ಕೋಪ ಬಂದ್ರೆ ಗುರುಗಳು ಸಹಿ ಅನಿಸ್ತಾರಂತೆ, ಪರವಾಗಿಲ್ಲ ನಾನು ಪೂಸಿ ಹೊಡಿತೇನೆ ಅಂತ. ಗುರುರಷ್ಟೇ ನ ಕಷ್ಟ, ಗುರುಗಳಿಗೆ ಕೋಪ ಬಂದ್ರೆ ಆ ದೇವರು ಆಚೆಮೋರೆ ಆಗ್ತಾ ಮಾತಾಡುದಿಲ್ಲ ಅಂತ. ಆದ್ರಿಂದ ಅರ್ಜುನ ಹೇಳ್ತಾನೆ, ಉಪಜೀವ್ಯ ಗುರುಂ ದ್ರೋಣಂ, ನಾನು ದ್ರೋಣಾಚಾರ್ಯರನ್ನು ಇಟ್ಟುಕೊಂಡಿದ್ದೇನೆ, ಅವರ ಉಪಜೀವನೆಯನ್ನು ಮಾಡಿದ್ದೇನೆ, ಅವರ ಸೇವೆ ಮಾಡಿದ್ದೇನೆ, ಅವರ ಅನುಗ್ರಹಕ್ಕೆ ಪಾತ್ರನಾಗಿದ್ದೇನೆ. ನಾನು ದ್ರೋಣನ ಹೆಸರು ಹೇಳಿ ಕೆಲಸ ಮಾಡುತ್ತೇನೆ. ದ್ರೋಣ ವಿರುದ್ಧ ಓ ಕಾದಾಡ್ತೇನೆ, ಹಾಗೆ ದ್ರೋಣರ ಹತ್ರ ಕೆಲಸ ಮಾಡುದು ನಾನು. ದ್ರೋಣರ ಸೇವೆಯೇ ನನ್ನದು ಸೇವೆ ಬಲ. ಅದರೊಟ್ಟಿಗೆ ಕೃಪಂ ಕೃಷ್ಣಂಚ ಮಾಧವಂ ಅಂತಾನೆ. ದೇವರ ಹೆಸರು ಮರೆಯುವುದಿಲ್ಲ. ದ್ರೋಣರಕ್ಕಿಂತಲೂ ಮೊದಲು ಕೃಪಾಚಾರ್ಯರು ಗುರುಗಳು, ಬಾಲ್ಯದ ಗುರುಗಳನ್ನು ಮರೆಯುವುದಿಲ್ಲ. ನಾವು ಕೆಲವೊಮ್ಮೆ ಗುರುಗಳಂದ ಕೊನೆಯ ಗುರುಗಳನ್ನೊಂದು ಮಾತ್ರ ಹೇಳಿಬಿಡ್ತೇವೆ, ಉಳಿದ ಗುರುಗಳು ಅದು ಸುಮ್ಮನೆ ಆಚೆ ದೂಡಿದವರಲ್ವಾ ಅಂತ. ನಾನು ಹೇಳುತ್ತೇನೆ, ಬೇಸಿಕ್ ಯಾರು ಕಲಿಸಿಕೊಟ್ಟಿದ್ದಾನ ಅವನು ನಿಜವಾದ ಗುರುಗಳು. ನಾನು ಎಷ್ಟೋ ಮಕ್ಕಳಿಗೆ ಸಂಸ್ಕೃತ ಬೇಸಿಕ್ ಕೊಟ್ಟಿದ್ದೇನೆ, ನಾಲೇಜ್. ಅದರಿಂದ ಇವತ್ತವರು ದೊಡ್ಡ ದೊಡ್ಡ ಪುಸ್ತಕಗಳನ್ನು ತೆರೀತಾರೆ. ಇವತ್ತವರು PhD ಮಾಡಬಹುದು, ಅವರ ಹೆಸರಿನ ಮಧ್ಯೆಯಲ್ಲಿ ಒಂದು ಡಾ ಬರಬಹುದು. ಆದ್ರೆ ಬರಬೇಕಾದ್ರೆ ಮೊದಲು ಸಂಸ್ಕೃತ ಗ್ರೌಂಡ್ ಗಟ್ಟಿ ಮಾಡಿದ್ದು, ಪಂಚಾಂಗ ಗಟ್ಟಿ ಮಾಡಿದ್ದು, ಅದರ ನೆನಪೇ ಇಲ್ಲ ನಮ್ಗೆ. ಅವರು ನಿರ್ದೇಶಕರು ಮಾರೆ, ಅವರು ದೊಡ್ಡ ಗುರುಗಳು, ಅವ್ರ ದೊಡ್ಡ ಗುರುಗಳು ದೊಡ್ಡ ಗುರುಗಳು ಅವರು, ಅವ್ರು ಇದನ್ನು ಕೊಟ್ಟೇ ಇಲ್ಲ. ಅದನ್ನ ಯಾರು ಮೊದಲು ಗಿಡವನ್ನು ಬೀಜ ನೆಟ್ಟು ಅದಕ್ಕೆ ಒಳ್ಳೆ ರೀತಿಯಿಂದ ನೀರು ಕೊಟ್ಟು ಗೊಬ್ಬರ ಕೊಟ್ಟು ಒಂದು 4 ವರ್ಷ ಬೆಳೆಯುವಂತೆ ಮಾಡಿದ್ದಾನೋ ಅವನು ನಿಜವಾಗಿ ಗಟ್ಟಿಗ. ಮತ್ತೆ 40 ವರ್ಷ ಚೆನ್ನಾಗಿ ಬೆಳೀತದ, ಯಾಕೆ ಈ 4 ದಿನದ ನೀರು ಕುಡಿದ ಬಲ, 4 ವರ್ಷದ ಬಲ ಅದಕ್ಕೆ 40 ವರ್ಷಕ್ಕೆ ಬರುತ್ತೆ. ಅದನ್ನ ಮಾಡಿದವ ಒಳ್ಳೆಯವ, ಹೊರ ದೊಡ್ಡ ತೋಟವನ್ನು ನೋಡಿಕೊಳ್ಳುವ ದೊಡ್ಡ ಮನುಷ್ಯ ಅಲ್ಲ.